ಅಯೋಧ್ಯೆಯಲ್ಲಿ ನಿನ್ನೆ ತಾನೇ ಭಗವಾನ್ ಶ್ರೀರಾಮನ ಪ್ರಾಣ ಪ್ರತಿಷ್ಠಾ ಕಾರ್ಯಕ್ರಮ ಅದ್ಭುತವಾಗಿ ನಡೆದಿದೆ. ಆದರೆ ಮಾರನೇ ದಿನವೇ ಎಐ ಜೀನಿಯಸ್ಗಳು ಭಗವಾನ್ ಶ್ರೀರಾಮನಿಂದ ಮಾತಾಡಿಸತೊಡಗಿದ್ದಾರೆ. ಶ್ರೀರಾಮನ ನಗುವನ್ನ ಎಐ ಟೆಕ್ನಾಲಜಿಯ ಮೂಲಕ ಚಿತ್ರಿಸ್ತಾ ಇದ್ದಾರೆ. ಇನ್ನು ದೇವರ ನಗುವನ್ನ ನೋಡ್ತಾ ಇರುವಂತ ನಿಮಗೆಲ್ಲರಿಗೂ ಕೂಡ ಒಂಥರ ವಿಸ್ಮಯವಾಗಿರುತ್ತೆ, ಸಂತೋಷವಾಗಿರುತ್ತೆ. ಆದ್ರೆ ಈಗಿನ ಸೋಷಿಯಲ್ ಮೀಡಿಯಾಗಳ ಜಮಾನದಲ್ಲಿ ಎಷ್ಟು ಒಳ್ಳೆಯದು ಕಾಣಿಸುತ್ತೋ ಅದಕ್ಕಿಂತಲೂ ಹೆಚ್ಚು ಕೆಟ್ಟದಾಗಿಯೇ ಚಿತ್ರಿತವಾಗಿ ಬಿಡುವಂತಹ ಸಂಭವವೇ ಜಾಸ್ತಿ. ಇನ್ನು ಈ ಆರ್ಟಿಫಿಷಿಯಲ್ ಜಮಾನದಲ್ಲಿ ಯಾರನ್ನ ಬೇಕಾದ್ರೂ ನಗಿಸ್ಬೋದು, ಯಾರನ್ನ ಬೇಕಾದ್ರೂ ಅಳಿಸ್ಬೋದು, ಯಾರನ್ನ ಬೇಕಾದ್ರೂ ಒಳ್ಳೆಯವರು ಮಾಡಬಹುದು, ಮತ್ತು ಯಾರನ್ನೇ ಆದ್ರೂ ಕೆಟ್ಟದಾಗಿಯೂ ಚಿತ್ರಿಸಬಹುದು. ಆದ್ರೆ ಡೀಪ್ ಫೇಕ್ ನಿಂದ ಎಷ್ಟೊಂದು ಅನಾಹುತಗಳು ಆಗ್ತಾ ಇದ್ದಾವೆ ಅನ್ನೋದು ಇತ್ತೀಚೆಗಷ್ಟೇ ಎಲ್ಲರ ಗಮನಕ್ಕೂ ಬರ್ತಾ ಇದೆ. ಈ ಎಐ ಜೀನಿಯಸ್ಗಳು ಯಾರ್ಯಾರೋ ದೇಹಕ್ಕೆ ಯಾರ್ಯಾರ ಮುಖಗಳನ್ನ ಅಂಟಿಸ್ತಾ ಇದ್ದಾರೆ, ಜೊತೆಗೆ ಏನೇನನ್ನು ಎಳಿಸ್ತಾನೂ ಇದ್ದಾರೆ. ಆದ್ರೆ ಈಗ ರಾಮನ ಬಗ್ಗೆ ಒಂದೊಳ್ಳೆ ವಿಡಿಯೋವನ್ನೇ ಮಾಡಿದ್ದಾರೆ, ಆದ್ರೂ ನಾವು ಅದಮ್ಯವಾಗಿ ನಂಬುವಂತ ದೇವರನ್ನ ದೇವರಾಗಿ ಬಿಟ್ರೆ ಒಳ್ಳೆಯದು ಅನ್ನೋದು ನಮ್ಮ ಅಭಿಮತ. ಸೊ ಈ ಬಗ್ಗೆ ನೀವೇನ್ ಹೇಳ್ತೀರಿ ಅನ್ನೋದನ್ನ ದಯವಿಟ್ಟು ಕಮೆಂಟ್ಗಳನ್ನ ಮಾಡುವ ಮೂಲಕ ತಿಳಿಸಿ. ध्वनियों में ओंकार, यज्ञों में जाप और वृक्षों में पवित्र पीपल, बुद्धि में स्मृति, मेधा, धृति और क्षमा, मैं ही पान राम, पवित्र गंगा, सृष्टि में आदि मध्य तथा अंत भी मैं ही, वासुदेव, अर्जुन, वेद व्यास, ऐसा कुछ भी नहीं जो मैं नहीं हूं.